ರೆಬೆಲ್ ಸ್ಟಾರ್ ಅಂಬರೀಶ್ ಹುಟ್ಟುಹಬ್ಬಕ್ಕೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಕಿಚ್ಚ ಸುದೀಪ್ ಸೇರಿದಂತೆ ಚಿತ್ರರಂಗದಿಂದ ಹಲವರು ಶುಭ ಕೋರಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್ ಬಳಿಕ ಚಿತ್ರರಂಗಕ್ಕೆ ದೊಡ್ಡಣ್ಣನಂತಿದ್ದ ಅಂಬರೀಶ್ 2018ರ ನವೆಂಬರ್ನಲ್ಲಿ ವಿಧಿವಶರಾದರು. ರೆಬೆಲ್ ಸ್ಟಾರ್ ಇಲ್ಲದೆ ಮೂರನೇ ಹುಟ್ಟುಹಬ್ಬ ಇದಾಗಿದ್ದು ಆಪ್ತರು ಅಭಿಮಾನಿಗಳು ತಮ್ಮ ನಾಯಕನನ್ನ ನೆನಪು ಮಾಡಿಕೊಂಡಿದ್ದಾರೆ. ಅಂಬರೀಶ್ಗೆ ದೊಡ್ಡ ಮಗನಂತಿದ್ದ ದರ್ಶನ್, ಅಂಬಿಯ ಆಪ್ತ ಸುದೀಪ್, ಮಗ ಅಭಿಷೇಕ್ ಅಂಬರೀಶ್, ಪವನ್ ಒಡೆಯರ್, ಸಿಂಪಲ್ ಸುನಿ, ನಿರ್ದೇಶಕ ರಘುರಾಮ್ ಸೇರಿದ ಹಾಗೆ ಅನೇಕರು ಟ್ವಿಟರ್ ಮೂಲಕ ಮಂಡ್ಯದ ಗಂಡಿನ ಜನ್ಮದಿನಕ್ಕೆ ಶುಭ ಕೋರಿದ್ರು. ಎಂದಿಗೂ ಮಾಸದ ಅಂಬಿ ಅಪ್ಪಾಜಿಯ ಸವಿ ನೆನಪು. ಅವರ ಭಾಷಾಭಿಮಾನ, ಖಡಕ್ ಜೀವನ ಶೈಲಿ ಎಲ್ಲರಿಗೂ ಸ್ಫೂರ್ತಿಯಾಗಿರುತ್ತೆ. ಮತ್ತೊಮ್ಮೆ ಕರುನಾಡಲ್ಲೇ ಹುಟ್ಟಿ ಬರಲಿ ನಮ್ಮ ನೆಚ್ಚಿನ ಮಂಡ್ಯದ ಗಂಡು ಅಂತ ದರ್ಶನ್ ಶುಭ ಕೋರಿದ್ರು. ರೆಬೆಲ್ ಸ್ಟಾರ್ ಅಂಬರೀಶ್ ಅವರ ಫೋಟೋಗಳನ್ನು ಹಂಚಿಕೊಂಡಿರೋ ಕಿಚ್ಚ ಸುದೀಪ್, ನಿಮ್ಮನ್ನ ನಿಜಕ್ಕೂ ಮಿಸ್ ಮಾಡ್ಕೊಳ್ತಿದೀವಿ ಅಂಬಿ ಮಾಮ ಅಂತ ಟ್ವೀಟ್ ಮಾಡಿ ಸ್ಮರಿಸಿಕೊಂಡಿದ್ದಾರೆ. ಅಜರಾಮರ ನೆನಪುಗಳು, ಚಿರಂತನ ಚೈತನ್ಯ, ಅಪಾರ ಅಕ್ಕರೆ, ಸಂಜೀವಿನಿ ಸ್ನೇಹ, ಎಲ್ಲವನ್ನೂ ಪ್ರೀತಿಸಿ ಹೃದಯವಂತಿಕೆ, ಶಾಶ್ವತ ನಲ್ಮೆ, ಧನ್ಯ ಬದುಕು ಅಂತ ಸುಮಲತಾ ಅಂಬರೀಶ್ ಟ್ವೀಟ್ ಮಾಡುವ ಮೂಲಕ ಪತಿಯನ್ನ ಸ್ಮರಿಸಿದ್ದಾರೆ. ಕಡಲಿಗೆ ಒಂದು ಕೊನೆ ಇದೆ, ಸ್ನೇಹಕ್ಕೆ ಎಲ್ಲಿದೆ ಎಂದ ಗಂಡಂದ್ರೆ, ಗಂಡು ದಾನಕ್ಕೆ, ಧರ್ಮಕ್ಕೆ, ನಂಬಿಕೆಗೆ, ವಿಶ್ವಾಸಕ್ಕೆ, ಪ್ರೀತಿಗೆ, ಕರುಣೆಗೆ ಇವರೇ ಬಹುದೊಡ್ಡ ಬ್ರ್ಯಾಂಡು. ಹುಟ್ಟುಹಬ್ಬದ ಶುಭಾಶಯಗಳು ಟು ಒನ್ ಅಂಡ್ ಓನ್ಲಿ ನಮ್ಮ ಮಂಡ್ಯದ ಗಂಡು ಅಂತ ನಿರ್ದೇಶಕ ರಘುರಾಮ್ ಸ್ಮರಿಸಿದ್ದಾರೆ. ಅಪ್ಪನ ಹುಟ್ಟುಹಬ್ಬಕ್ಕೆ ಇನ್ಸ್ಟಾಗ್ರಾಮ್ನಲ್ಲಿ ಶುಭ ಕೋರಿರೋ ಅಭಿಷೇಕ್, ಹ್ಯಾಪಿ ಬರ್ತ್ಡೇ ಲೆಜೆಂಡ್ ಅಂತ ಅಪ್ಪನ ಜೊತೆಗಿರೋ ಫೋಟೋವನ್ನ ಶೇರ್ ಮಾಡಿ ಶುಭ ಕೋರಿದ್ದಾರೆ. ಅಂಬರೀಶ್ ಅಣ್ಣ ಅಮರ, ಅಜರಾಮರ ಅಂತ ನಿರ್ದೇಶಕ ಪವನ್ ಒಡೆಯರ್ ಶುಭ ಕೋರಿದ್ದಾರೆ. ನಿರ್ದೇಶಕ ಸಿಂಪಲ್ ಸುನಿ ಕೂಡ ಅಂಬಿಗೆ ವಿಶ್ ಮಾಡಿದ್ದು, ಇಂದು ರೆಬೆಲ್ ಸ್ಟಾರ್ ಅಂಬರೀಶ್ ಅವರ ಜನ್ಮದಿನ, ಅವರ ನಟನೆ, ಕೆಲಸ, ಮಾತು, ನೆನಪು ಎಂದಿಗೂ ಮರೆಯೋಕೆ ಚಾನ್ಸೇ ಇಲ್ಲ, ನೋ ವೇ ಅಂತ ಹೇಳಿದ್ದಾರೆ.